ಸ್ವಿಟ್ಜರ್ಲ್ಯಾಂಡಿಗೆ ಹೋದಾಗ ನಮಗೆ ಮೇನ್ ಪ್ರಕೃತಿ ಜೊತೆ ಇರಬೇಕು ಅಂತಂದು ಒಂದು ಜಾಗ ಹುಡುಕ್ಲಿಕ್ಕತ್ತಿದ್ವಿ. ಅವಾಗ ಸಿಕ್ಕಿದ್ದೆ ಈ ಪ್ಲೇಸ್. ಬರ್ರಿ, ಈ ಜಾಗ ನೋಡೋದಷ್ಟೇ ಅಲ್ಲ, ಇಲ್ಲಿಗೆ ಹೆಂಗೆ ಬಂದ್ವಿ ಅನ್ನೋ ಜರ್ನಿನೂ ಅಷ್ಟೇ ಚಂದ ಐತಿ. ನೋಡ್ಕೊಂಡು ಬರೋಣ. ನಮಗೆ ಎಂಥ ಪ್ಲೇಸ್ ಬೇಕು ಅನ್ಸಾಕತ್ತೈತೆ, ಅಂಥದ ಪ್ಲೇಸಿಗೆ ಬಂದಂಗೆ ಸಮಾಧಾನ ಆಗ್ಲಿಕ್ಕತ್ತೈತೆ. ಬರೀ ನೇಚರ್ ಮತ್ತು ನಾವು. ಹೆಂಗೆ ಅನ್ನಿಸ್ತು ಈ ಪ್ಲೇಸ್ ನಿಮ್ಗೆ? ನಾವು ಈ ಪ್ಲೇಸಿಗೆ ಬಂದಮೇಲೆ ನಮಗನ್ಸಿದ್ದು ನೇಚರು ಬೆಸ್ಟ್ ಥೆರಪಿ ಅಂತಂದು ನಮಗೆ ಖುಷಿ ಆಯಿತು. ಇದನ್ನು ಅಷ್ಟು ನೋಡಿಕೊಂಡು ನಾವು ವಾಪಸ್ ಹೊಂಟ್ವಿ. ಇಂಥವು ರಿಲ್ಯಾಕ್ಸಿಂಗ್ ಆಗಿರೋ ವಿಡಿಯೋ ಇಷ್ಟ ಆಗ್ತದ, ಅಥವಾ ನಾವು ಮೌಂಟ್ ತಿತ್ಲಿಸ್ನಾಗೆ ಇಲ್ಲಿ ಹೆಲಿಕಾಪ್ಟರ್ ಬಂದಿದ್ದು ಫುಲ್ ಆ್ಯಕ್ಷನ್ ಭರಿತ ವಿಡಿಯೋ ಇತ್ತಲ್ಲ, ಅಂಥದ್ದು ಇಷ್ಟ ಆಗ್ತದ ಅಂತಂದು ಕಮೆಂಟ್ ಮಾಡಿರಿ. ಫುಲ್ ವಿಡಿಯೋ ನನ್ನ ಚಾನಲ್ ಪೇಜ್ ಮಾಡಿ ಹೋಗಿ ನೋಡಿ, ಮಿಸ್ ಮಾಡಬೇಡಿ. ಯುರೋಪ್ನಾಗ ಇಂಥವೇ ಅಮೇಝಿಂಗ್ ಟ್ರಾವೆಲ್ ಕಾಂಟೆಂಟಿಗೆ ಮಿಸ್ ಮಾಡ್ಕೋಬಾರ್ದು ಅಂತಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರು ಮಾಡಿರಿ. ಮತ್ತು ಸಿಗೋಣಂತ. ಈಗ ನಾವು ಯಾವ ಸ್ಟೇನಾಗಿದ್ವಿ ಅಲ್ಲಿ ಇಂಥ ವ್ಯೂ ಹೆಂಗೈತಿ ನೋಡ್ರಿ, ಭಾರಿ ಚಂದ ಇತ್ತಿದು. ಇದ್ರದ್ದು ವಿಡಿಯೋ ಐತಿ. ಇದು ಎಲ್ಲೈತಿ, ಯಾವ ಪ್ಲೇಸ್ ಅಂತ ಗೊತ್ತಾಗ್ಬೇಕಂತಂದ್ರೆ ಕಮೆಂಟ್ ಮಾಡಿರಿ, ನಾ ಹೇಳ್ತೀನಿ ನಿಮಗೆ. ಮತ್ತು ನೆಕ್ಸ್ಟ್ ವಿಡಿಯೋನಾಗ ಸಿಗೋಣಂತ. ಅಲ್ಲಿ ತನ ಶರಣಾರ್ಥಿ.